ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲರಿಗೂ ವೃದ್ಧಿ ಸಮೃದ್ಧಿ ಯೂಟ್ಯೂಬ್ ಚಾನೆಲ್ಗೆ ಆದರದ ಸ್ವಾಗತ. ನಾನಿಂದು ನಿಮಗೆಲ್ಲರಿಗೂ ಬಹಳ ಉಪಯೋಗವಾಗಬಲ್ಲ ವಿಷಯವನ್ನ ಹೊತ್ತು ನಾನಿಂದು ನಿಮ್ಮ ಮುಂದೆ ಬಂದಿರುವೆ. ಅದ್ಯಾವುದು ವಿಷಯ ಅಂತಂದ್ರ ನಿಮ್ಗೆ ಈಗಾಗಲೇ ಥಂಬ್ನೇಲ್ ಮೂಲಕ ತಿಳಿದಿರುತ್ತೆ. ವಿಷಯಕ್ಕೆ ಹೋಗೋ ಮುನ್ನ ನೀವೇನಾದರೂ ನಮ್ಮ ವೃದ್ಧಿ ಸಮೃದ್ಧಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿರದಿದ್ದಲ್ಲಿ ಕೆಳಗಡೆ ಕಾಣ್ತಾ ಇರುವಂತಹ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಬರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮಾಡುವಂತಹ ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ ಹಾಗೂ ನೇರವಾಗಿ ವಿಡಿಯೋ ಬಂದು ತಲುಪುತ್ತದೆ. ಇದಕ್ಕೆ ಯಾವುದೇ ರೀತಿಯ ಹಣ ನಿಮ್ಮಿಂದ ಕಟ್ ಆಗೋದಿಲ್ಲ. ವಿಷಯಕ್ಕೆ ಬರ್ತೇನೆ. ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ನಾನಿಂದು ಸಾಕಷ್ಟು ಜನರಿಗೆ ತೊಂದರೆ ಆಗಿರುವ ಬಿಕ್ಕಳಿಕೆ ಅಥವಾ ಹಿಕ್ಕೆ ರೋಗ ಎಂದು ಕರೆಯುವ ಇದಕ್ಕೆ ಮನೆ ಮದ್ದಿನ ಕುರಿತು ತಿಳಿಸಲು ಬಂದಿರುವೆ. ಈ ಬಿಕ್ಕಳಿಕೆಗೆ ಕಾರಣ ಏನು, ಯಾಕೆ ಬರುತ್ತೆ, ಇದೆಲ್ಲ ಹೇಳ್ತಾ ಹೋದ್ರೆ ನಿಮಗೆ ವಿಷಯ ಬೋರ್ ಅನ್ಸುತ್ತೆ. ಅದಕ್ಕೆ ನಾನು ನೇರವಾಗಿ ಯಾವಾಗಲೂ ಮನೆ ಔಷಧದ ಬಗ್ಗೆ ತಿಳಿಸ್ಕೊಡ್ತೇನೆ. ನಿಮ್ಮಲ್ಲಿ ಹೆಚ್ಚು ಜನರು ಇಲ್ಲ ನಮಗೆ ರೋಗಗಳ ಬಗ್ಗೆ ಎಕ್ಸ್ಪ್ಲೈನ್ ಸಹ ಮಾಡಿ ಅಂದ್ರೆ ಮಾತ್ರ ನಾನು ಮುಂದೆ ವಿಷಯಗಳನ್ನ ತಿಳಿಸುವಾಗ ಅದು ಯಾಕೆ ಬರುತ್ತದೆ ಎಂಬ ವಿಷಯವನ್ನು ಸಹ ಸವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೇನೆ. ಬಿಕ್ಕಳಿಕೆ ಅನ್ನೋದು ಹೇಳುವಷ್ಟು ಸುಲಭವಲ್ಲ. ಕೆಲವರಿಗೆ ಯಾವುದೋ ಒಂದು ಕಾರಣಕ್ಕೆ ಬಿಕ್ಕಳಿಕೆ ಬಂದಾಗ ಆ ಕ್ಷಣದಲ್ಲಿ ಬಿಕ್ಕಳಿಸಿ ಕೊನೆಗೆ ಆಗೋ ಈಗೋ ಸರಿಯಾಗಿ ಇರುತ್ತೆ. ಆದ್ರೆ ಇನ್ನು ಕೆಲವರಿಗೆ ಬಿಕ್ಕಳಿಕೆ ಸಾಮಾನ್ಯವಾಗಿ ಬರುತ್ತಲೇ ಇರುತ್ತದೆ. ಕಷ್ಟ ಆಗುತ್ತೆ ಅವರಿಗೆ. ಅದರಲ್ಲೂ ಮಕ್ಕಳಿಗೆ ಬಂದಾಗ್ಲಂತೂ ನೋಡಲು ಆಗೋದು, ನೋವಾಗತ್ತೆ ಅದನ್ನ ನೋಡೋದಕ್ಕೆ. ಆದ್ರಿಂದಲೇ ಯಾರಿಗೆಲ್ಲ ಈ ಸಮಸ್ಯೆ ಇರುತ್ತದೆ ಅವರಿಗಾಗಿಯೇ ನಾನಿಂದು ಈ ವಿಡಿಯೋ ಮಾಡಿರುವೆ. ಯಾರೆಲ್ಲ ಈ ಬಿಕ್ಕಳಿಕೆ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅವರೆಲ್ಲರೂ ನಾವು ಹೇಳುವ ವಿಷಯವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಯಾವುದು ಆ ಕ್ಷಣಕ್ಕೆ ಬೇಗ ಸಿಗುತ್ತೆ ಅದನ್ನ ಬಳಸಿಕೊಂಡು ಇದರಿಂದ ಮುಕ್ತರಾಗಿ. ನಾವು ಹೇಳುವ ಸಾಮಾನ್ಯ ಎಲ್ಲ ವಸ್ತುಗಳು ಅಡಿಗೆ ಮನೆಯಲ್ಲಿ ದೊರೆಯುವ ಪದಾರ್ಥಗಳೇ ಆಗಿರ್ತವೆ. ಇದು ನಿಮ್ಮಲ್ಲಿ ಹಲವರಿಗೆ ಗೊತ್ತಿದೆ, ತಿಳಿಯದವರಿಗೆ ಈಗ ತಿಳಿಯುತ್ತದೆ. ಸಾಮಾನ್ಯವಾಗಿ ಜನರು ಹೇಳ್ತಾರೆ ತಕ್ಷಣ ಬೇರೆ ವಿಷಯದಿಂದ ಗಾಬರಿ ಆದ್ರೆ ನಿಂತು ಹೋಗುತ್ತೆ ಬಿಕ್ಕಳಿಕೆ ಅಂತ. ಹೌದು, ಹಾಗಂತ ಹೇಗೆ ಗಾಬರಿ ಅಥವಾ ಬೆಚ್ಚಿ ಬೀಳುವ ಕೆಲಸಗಳು ಮಾಡೋದು ನೀವೇ ಹೇಳಿ. ಅದೆಲ್ಲ ಸಿನಿಮಾದಲ್ಲಿ ಸುಲಭ ಅಷ್ಟೇ. ಅಷ್ಟು ಸುಲಭವಾಗಿ ಸಹಾಯಕ್ಕೆ ಅಥವಾ ಬೆಚ್ಚಿಸಲು ಅವರಿಗೆ ಗೊತ್ತಿರುತ್ತೆ ಅನ್ನೋದು ಹೇಗೆ ಸಾಧ್ಯ ನೀವೇ ಹೇಳಿ. ನಾವು ವಾಸ್ತವಿಕದಲ್ಲಿ ಬದುಕಿದಾಗ ಇದೆಲ್ಲ ಬಿಟ್ಟು ಪರಿಹಾರ ಅಷ್ಟೇ ಮುಖ್ಯ ಅಲ್ವಾ? ಬನ್ನಿ, ಅದ್ಯಾವೆಲ್ಲ ಅಡಿಗೆ ಮನೆಯ ಪದಾರ್ಥಗಳು ಈ ಬಿಕ್ಕಳಿಕೆಯ ಸಮಸ್ಯೆಯನ್ನ ನಿವಾರಿಸಬಲ್ಲವು ಎಂಬುದನ್ನ ತಿಳಿದುಕೊಳ್ಳೋಣ. ಹಾಗೆ ನಾನು ತಿಳಿಸುತ್ತಿರುವ ಮನೆಯೌಷಧ ದೊಡ್ಡವರಿಗೆ ಮಾತ್ರ, ಚಿಕ್ಕ ಮಕ್ಕಳಿಗೆ ಅಲ್ಲ. ಇದರಲ್ಲಿ ಕೆಲವೊಂದು ಮಾತ್ರ ಚಿಕ್ಕ ಮಕ್ಕಳಿಗೆ ಪ್ರಮಾಣ ಕಡಿಮೆ ಮಾಡಿ ಕೊಡಬಹುದು. ಆದರೆ ಜ್ಞಾಪಕ ಇರಲಿ, ಪುಟ್ಟ ಮಕ್ಕಳಿಗೆ ಬೇರೆಯೇ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ತೇನೆ. ಪುಟ್ಟ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಇಲ್ಲಿ ನಾನು ಪುಟ್ಟ ಮಕ್ಕಳು ಅಂತ ನಿಮಗೆ ಹೇಳ್ತಾ ಇರೋದು ಹಸುಗೂಸುಗಳು ಅಂತ ಹೇಳಿದ್ರೆ ಆಗತಾನೆ ಹುಟ್ಟಿದ ಮಕ್ಕಳಿಂದ 3.5-4 ವರ್ಷದ ಮಕ್ಕಳಿಗೆ ಇದನ್ನ ಬಳಸಬೇಡಿ. ಅವರಿಗಾಗಿಯೇ ನಾನು ಸಪರೇಟ್ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಬಿಕ್ಕಳಿಕೆಗೆ ಮೊದಲ ಉಪಾಯದ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಲವಂಗ, ಇಂಗ್ಲಿಷ್ನಲ್ಲಿ ಲೋಂಗ್ ಅಥವಾ ಕ್ಲವ್ ಅಂತ ಕರಿತೇವೆ. ಲವಂಗವನ್ನ ತಗೊಂಡು ಅದನ್ನ ಬಾಯಲ್ಲಿ ಹಾಕೊಂಡು ಸ್ವಲ್ಪನೇ ಜಗದು ಚೀಪ್ತಾ ಬರಬೇಕು. ಈ ಚೀಪ್ತಾ ಅದರ ರಸವನ್ನ ಹೀರ್ಕೋತಾ ಬಂದ್ರೆ ಬಿಕ್ಕಳಿಕೆ ನಿಧಾನವಾಗಿ ನಿಂತು ಹೋಗುತ್ತೆ. ಎರಡನೇ ಮನೆಯೌಷಧ. ಈ ಮನೆಯೌಷಧವನ್ನ ಬಳಸ್ತಾ ಹೋದ್ರೆ ಬಿಕ್ಕಳಿಕೆ ಕ್ರಮೇಣ ನಿಂತು ಹೋಗುತ್ತೆ. ಅದೇಗಪ್ಪ ಅಂತ ಹೇಳಿದ್ರೆ ಏಲಕ್ಕಿ 10, ಲವಂಗ 10 ತಗೊಂಡು ಅದಕ್ಕೆ 3-4 ಚಮಚೆ ಸಕ್ಕರೆಯನ್ನ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಳಿ. ಯಾವಾಗ ಬಿಕ್ಕಳಿಕೆ ಬರುತ್ತೋ ಆಗ ಪುಡಿ ಮಾಡಿಕೊಂಡಂತಹ ಪುಡಿಯನ್ನ ಸೇವಿಸೋದ್ರಿಂದ ಬಿಕ್ಕಳಿಕೆಯು ನಿಲ್ಲುತ್ತದೆ. ಪ್ರಯತ್ನ ಮಾಡಿ ನೋಡಿ. ಕ್ರಮೇಣ ಬಂದಾಗಲೆಲ್ಲ ಈ ರೀತಿ ಮಾಡ್ತಾ ಇರೋದ್ರಿಂದ ಬಿಕ್ಕಳಿಕೆ ಬರುವುದು ಸಹ ನಿಂತು ಹೋಗ್ತಾ ಬರುತ್ತೆ. ಮತ್ತೊಂದು ಮನೆಯೌಷಧದ ಕುರಿತು ಹೇಳೋದಾದ್ರೆ ಪುದೀನ, ಮಿಂಟ್ ಲೀವ್ಸ್ ಅಂತ ಕರಿತೀವಿ. ಇದನ್ನ ತಗೊಂಡು ಅದರ ಜೊತೆಗೆ ನಿಂಬೆ ರಸ, ಇವೆರಡು ಸಹ ಎಲ್ರಿಗೂ ಬಹಳ ಬೇಗ ಸಿಗುವಂತಹ ಪದಾರ್ಥ. ಪುದೀನದಿಂದ ರಸವನ್ನ ತಗೊಂಡು ಅದಕ್ಕೆ ನಿಂಬೆ ರಸವನ್ನ ಸೇರಿಸಿ ಚೆನ್ನಾಗಿ ಬೆರೆಸ್ಕೊಳ್ಳಿ. ಈ ಬೆರೆಸ್ಕೊಂಡಂತಹ ಇವೆರಡರ ಮಿಶ್ರಣದ ರಸವನ್ನ ಸ್ವಲ್ಪನೇ ಚೀಪ್ತಾ ನಿಧಾನವಾಗಿ ಸೇವಿಸಿ. ಈ ರೀತಿ ಮಾಡುವುದರಿಂದಲೂ ಸಹ ಬಿಕ್ಕಳಿಕೆ ಅನ್ನೋದು ನಿಂತು ಹೋಗುತ್ತೆ. ಈ ರೀತಿಯ ಬಳಕೆಯನ್ನ ನೀವು ಬಿಕ್ಕಳಿಕೆ ಬಂದಾಗಲೆಲ್ಲ ಬಳಸ್ತಾ ಹೋದಂಗೆ ನಿಮಗೆ ಬಿಕ್ಕಳಿಕೆ ಬರೋದು ಸಹ ನಿಂತು ಹೋಗುತ್ತೆ. ಸಾಮಾನ್ಯವಾಗಿ ನೀವು ನೋಡಿ ಬೇರೆ ಇಂಗ್ಲಿಷ್ ಔಷಧಗಳನ್ನ ನಾವು ತಗೊಂಡಾಗ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ. ಆದ್ರೆ ಈ ಔಷಧಗಳ ಉಪಯೋಗ ನೋಡಿ, ಬಳಸ್ತಾ ಹೋದ್ರೆ ನಿಂತು ಹೋಗುತ್ತೆ. ಅಂದ್ರೆ ಎಷ್ಟು ಎಫೆಕ್ಟ್ಸ್ ಇರುತ್ತಲ್ಲ ನಮ್ಗೆ. ಮನೆ ಔಷಧದ ಮುಂದೆ ಬೇರೆ ಔಷಧನೇ ಇಲ್ಲ. ಆದ್ರೆ ಯಾವುದಕ್ಕೆ ಯಾವ ಮನೆ ಔಷಧ ಬೆರೆಸಿ ಬಳಸಬೇಕು ಅನ್ನೋದನ್ನ ಸ್ವಲ್ಪ ನಾವು ತಿಳಿದುಕೊಂಡ್ರೆ ನಮ್ಮ ಆರೋಗ್ಯವನ್ನ ನಮ್ಮ ಕೈಯಲ್ಲೇ ಇರಿಸ್ಕೊಳ್ಬಹುದು. ಈಗ ಮತ್ತೊಂದು ಬಿಕ್ಕಳಿಕೆಗೆ ಇರುವ ಔಷಧದ ಬಗ್ಗೆ ಹೇಳೋದಾದ್ರೆ ಕರಿಮೆಣಸು, ಬ್ಲ್ಯಾಕ್ ಪೆಪ್ಪರ್ ಅಂತ ಇಂಗ್ಲಿಷ್ನಲ್ಲಿ ಕರೀತಾರೆ. ಈ ಕರಿಮೆಣಸನ್ನ
ಸುಮಾರು 1-2 ಗ್ರಾಂನಷ್ಟು ಕಾಳುಗಳನ್ನು ತಗೊಂಡು ಪುಡಿ ಮಾಡ್ಕೊಳ್ಳಿ ಅಥವಾ ಪುಡಿಯನ್ನ ತಗೊಳ್ಬಹುದು. ಈ 1-2 ಗ್ರಾಂನಷ್ಟು ಕರಿಮೆಣಸನ್ನು ತಗೊಂಡಿರ್ತೀರಲ್ಲ, ಅದಕ್ಕೆ 5-10 ಗ್ರಾಂನಷ್ಟು ಕೆಂಪು ಕಲ್ಸಕ್ಕರೆಯನ್ನ ಸೇರಿಸಿಕೊಂಡು ಪುಡಿ ಮಾಡ್ಕೊಳ್ಳಿ. ಇದನ್ನ ದಿನಕ್ಕೆ 2 ಬಾರಿ ಅಂತ ಹೇಳಿದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ತಿಂತಾ ಬರಬೇಕು. ಈ ರೀತಿ ಮಾಡ್ತಾ ಇರೋದ್ರಿಂದ ಬಿಕ್ಕಳಿಕೆ ಬರುವುದು ಶಾಶ್ವತವಾಗಿ ನಿಂತು ಹೋಗುತ್ತೆ. ಯಾರಿಗೆ ಬಿಕ್ಕಳಿಕೆ ಅನ್ನೋದು ಸಮಸ್ಯೆಯಾಗಿ ಪರಿಣಮಿಸಿದೆ ಅವರು ಇದನ್ನ ಮಾಡಿ ನೋಡಿ. ಹಾಗೆ ಈ ಕರಿಮೆಣಸು ಇದೆಯಲ್ಲ, ಈ ಕರಿಮೆಣಸಲ್ಲಿ ಮತ್ತೊಂದು ರೀತಿಯಲ್ಲಿ ಈ ಬಿಕ್ಕಳಿಕೆಗೆ ಪರಿಹಾರವನ್ನ ಪಡೆದುಕೊಳ್ಳಬಹುದು. ಅದ್ಯಾಗಪ್ಪ ಅಂತ ಹೇಳಿದ್ರೆ, ಈ ಕರಿಮೆಣಸಿನ ಕಾಳುಗಳನ್ನ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜವಾಕಾರವನ್ನ ಸೇರಿಸಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ, ಆ ಮಿಶ್ರಣ ಮಾಡಿದಂತಹ ಪುಡಿಯನ್ನ ನೀವು ತಿನ್ನೋದ್ರಿಂದನೂ ಸಹ ಬಿಕ್ಕಳಿಕೆ ನಿಂತು ಹೋಗುತ್ತೆ. ಇದು ಸಹ ಸುಲಭವಾದ ಮಾರ್ಗೋಪಾಯ. 1-2 ಮನೆಯೌಷಧ ಇನ್ನೂ ಸಾಕಷ್ಟಿದೆ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ದಾಳಿಂಬೆ ಎಲೆ. ದಾಳಿಂಬೆ ಎಲೆ ನಿಮ್ಮಲ್ಲಿ ಯಾರಿಗಾದ್ರೂ ಸಿಕ್ಕರೆ ಆ ಎಲೆಗಳನ್ನ ತಗೊಂಡು ರಸವನ್ನ ತಕೊಂಡು ಅದಕ್ಕೆ ಸಕ್ಕರೆಯನ್ನ ಸೇರಿಸಿ ಕುಡೀರಿ. ಇದರಿಂದನೂ ಸಹ ಬಿಕ್ಕಳಿಕೆ ದೂರ ಆಗುತ್ತೆ. ಹಾಗೆ ಬಿಕ್ಕಳಿಕೆ ಯಾರಿಗೆ ಸಮಸ್ಯೆಯಾಗಿ ಪರಿಣಮಿಸಿದೆ, ಆಗಿಂದಾಗೆ ಬರ್ತಾ ಇದೆ ಅನ್ನೋರು ಇದನ್ನ ಆಗಿಂದಾಗೆ ಸೇವಿಸ್ತಾ ಬನ್ನಿ. ಇದರಿಂದನೂ ಸಹ ಶಾಶ್ವತವಾಗಿ ಬಿಕ್ಕಳಿಕೆಯಿಂದ ದೂರ ಆಗ್ಬೋದು. ಇನ್ನು ಎಲ್ಲರ ಮನೆಯಲ್ಲಂತೂ ತೆಂಗಿನಕಾಯಿ ಬಳಸ್ತಾನೆ ಇರ್ತೀವಿ. ಯಾರು ತಾನೇ ತೆಂಗಿನಕಾಯಿ ಬಳಸಲ್ಲ, ನೀವೇ ಹೇಳಿ. ತೆಂಗಿನಕಾಯಿ ಅನ್ನೋದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದರಲ್ಲಿ ನೀವು ಬಿಸಾಡುವ ಒಂದು ಪದಾರ್ಥ ಇದೆ, ಅದರಿಂದಲೂ ಸಹ ಬಿಕ್ಕಳಿಕೆ ನಿಲ್ಲುತ್ತೆ. ಅದ್ಯಾವುದಪ್ಪ ಅಂದ್ರ ಹೇಳ್ತೇನೆ ಬನ್ನಿ. ತೆಂಗಿನಕಾಯಿಯ ಹಿಂದಿನ ಜುಟ್ಟು ಇರ್ತದೆಯಲ್ಲ, ಅದನ್ನ ತಗೊಂಡು ಸುಟ್ಬಿಡಿ. ಪೂರ್ತಿಯಾಗಿ ಸುಟ್ಟ ನಂತರ ಅದರಲ್ಲಿ ಬೂದಿ ಬರುತ್ತೆ, ಅದನ್ನ ಭಸ್ಮ ಅಂತಲೂ ಸಹ ಕರೀತಾರೆ. ಆ ಬೂದಿಯನ್ನ ತೆಗೆದಿಟ್ಕೊಳ್ಳಿ. ಅದನ್ನ ಯಾವಾಗ ಬಿಕ್ಕಳಿಕೆ ಬರುತ್ತಲ್ಲ, ಆ ಸಂದರ್ಭದಲ್ಲಿ ಸ್ವಲ್ಪ ತೆಂಗಿನ ಬೂದಿಯನ್ನ 1 ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ನಂತರ ಹಾಗೆ ಅದನ್ನ ಬಿಡಿ. ಸ್ವಲ್ಪ ಸಮಯದ ನಂತರ ಆ ಮಿಶ್ರಣ ತಿಳಿಯಾಗಿ ನಿಲ್ಲುತ್ತೆ. ಆಗ ಅದನ್ನ ಕಲಕದೆ ತಿಳಿ ನೀರನ್ನ ಕುಡಿದ್ಬಿಡಿ. ಕುಡಿಯುವ ಮೊದಲು ಬೇರೆ ಲೋಟಕ್ಕೆ ಬಗ್ಗಿಸಿಕೊಂಡು ತಿಳಿಯ ನೀರನ್ನ ಕುಡಿಬಹುದು. ಇಲ್ಲ ಅಂತ ಹೇಳಿದ್ರೆ ಅದೇ ಲೋಟದಲ್ಲಿ ಅಲ್ಲಾಡಿಸದೆ ತಿಳಿ ನೀರನ್ನ ಕುಡೀರಿ. ಈ ರೀತಿ ಮಾಡೋದ್ರಿಂದ ಬಿಕ್ಕಳಿಕೆ ನಿಂತು ಹೋಗುತ್ತೆ. ಅಷ್ಟೇ ಮಾತ್ರವಲ್ಲ, ಕ್ರಮೇಣ ಬಂದಾಗಲೆಲ್ಲ ಇದನ್ನ ಬಳಸ್ತಾ ಹೋದಾಗೆ ಬಿಕ್ಕಳಿಕೆ ಬರೋದು ನಿಂತು ಹೋಗುತ್ತೆ. ಅಯ್ಯೋ, ನಾನು ಹೊರಗಡೆ ಹೋಗಿದ್ದೀನಿ, ನನಗೆ ಏನು ಕೈಗೆ ಸಿಗ್ತಾ ಇಲ್ಲ, ನಾನು ಏನು ಮಾಡಲಿ, ನಾನು ಬಿಕ್ಕಳಿಕೆ ಬಂದಿದೆ, ವಾಸಿ ಮಾಡ್ಕೋಬೇಕು ಅನ್ನೋರ್ಗೂ ಒಂದು ಸರಳವಾದ ಪರಿಹಾರ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ನಿಮಗೆ ತಣ್ಣೀರು ಅಥವಾ ಬಿಸಿನೀರು ಇವೆರಡರಲ್ಲಿ ಯಾವುದಾದ್ರೂ ಒಂದಂತೂ ಸಿಕ್ಕೇ ಸಿಗುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಅಂತ ಹೇಳಿದ್ರೆ ತಣ್ಣೀರಾದ್ರೂ ಸರಿ, ಬಿಸಿನೀರಾದ್ರೂ ಸರಿ, ಅದನ್ನ ತಗೊಂಡು ಬಾಯಿಗೆ ಹಾಕೊಂಡು ಮುಕ್ಕಳಿಸಿ. ಈ ರೀತಿ ನೀರನ್ನ ಮುಕ್ಕಳಿಸುವುದರಿಂದ ಸಹ ಬಿಕ್ಕಳಿಕೆ ನಿಂತು ಹೋಗುತ್ತೆ. ಎಷ್ಟು ಸರಳವಾದ ಪರಿಹಾರ ಅಲ್ವಾ ಇದು. ಇನ್ನೊಂದು ಸರಳವಾದ ಉಪಾಯದ ಬಗ್ಗೆ ಹೇಳೋದಾದ್ರೆ ಹುಲ್ಲುಕಡ್ಡಿ ಅಥವಾ ಗರಿ, ಅಥವಾ ಇನ್ನೊಂದು ಹೇಳೋದಾದ್ರೆ ಯಾವುದಾದ್ರೂ ಪುಕ್ಕ. ಒಟ್ಟಿನಲ್ಲಿ ಹೇಳೋದಾದ್ರೆ ಸಣ್ಣದಾದ ಯಾವುದಾದ್ರೂ ಒಂದು ಪದಾರ್ಥವನ್ನ ತಗೊಂಡು ಮೂಗಿನ ಒಳ್ಳೆಗೆ ಹಾಕಿ ಅಲ್ಲಾಡಿಸಿ. ಆಗ ಸೀನ್ ಬರುತ್ತೆ. ಇದರಿಂದಲೂ ಸಹ ಬಿಕ್ಕಳಿಕೆಯು ಸರಳವಾಗಿ ಆ ಕ್ಷಣಕ್ಕೆ ನಿಲ್ಲಿಸಬಹುದಾಗಿದೆ. ಇದು ಎಷ್ಟು ಸುಲಭವಾದ ಪರಿಹಾರ ಅಲ್ವಾ. ಒಮ್ಮೆ ಮಾಡಿ ನೋಡಿ. ಮತ್ತೊಂದು ಮನೆಯೌಷಧದ ಬಗ್ಗೆ ಹೇಳೋದಾದ್ರೆ ಬಾಳೆ ಎಲೆ. ಸಾಮಾನ್ಯವಾಗಿ ಎಲ್ರಿಗೂ ಬಹಳ ಬೇಗ ಸಿಗುವ ಪದಾರ್ಥ ಇದು ಸಹ. ಬಾಳೆ ಎಲೆಯನ್ನ ತೆಗೆದುಕೊಂಡು ಅದನ್ನ ಸುಟ್ಟು ಬಿಡಿ. ಸುಟ್ಟಾಗ ಅದರಿಂದ ಬೂದಿ ಸಿಗುತ್ತೆ. ಆ ಬೂದಿಯನ್ನ ತೆಗೆದು ಶೇಖರಿಸಿಟ್ಕೊಳ್ಳಿ. ಯಾರಿಗೆ ಯಾವಾಗ ಬಿಕ್ಕಳಿಕೆ ಬರುತ್ತೋ ಆಗ ಈ ಬಾಳೆ ಎಲೆಯ ಭಸ್ಮ ಅಂತ ಹೇಳಿದ್ರೆ ಬೂದಿಯನ್ನ ತಗೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನ ಬೆರೆಸಿಕೊಂಡು ಅದನ್ನ ತಿನ್ನಿ. ಅದರಿಂದಲೂ ಸಹ ಬಿಕ್ಕಳಿಕೆ ನಿಲ್ಲುತ್ತದೆ. ಅಷ್ಟೇ ಮಾತ್ರ ಅಲ್ಲ, ವಿಶೇಷ ಅಂತ ಅಂದ್ರೆ ನಾವು ಹೇಳುವ ರೀತಿ ಪದಾರ್ಥಗಳಿಂದ ಬಿಕ್ಕಳಿಕೆ ಬಂದಾಗೆಲ್ಲ ಬಳಸ್ತಾ ಹೋದಲ್ಲಿ ಮುಂದೆ ಮುಂದೆ ಅದು ಬರುವುದು ಕಡಿಮೆ ಆಗ್ತಾ ನಿಂತು ಹೋಗುತ್ತೆ, ಮತ್ತೆ ಬರೋದೇ ಇಲ್ಲ. ಇದೇ ನಮ್ಮ ಮನೆ ಔಷಧಗಳನ್ನ ಬಳಸೋದ್ರಿಂದ ಆಗುವ ಬಹುಮುಖ್ಯ ಪ್ರಯೋಜನಗಳು. ಮತ್ತೊಂದು ಮನೆಯೌಷಧದ ಬಗ್ಗೆ ಹೇಳೋದಾದ್ರೆ ಏಲಕ್ಕಿ. ಏಲಕ್ಕಿನೂ ಸಹ ಸಾಮಾನ್ಯ ಎಲ್ಲರ ಮನೆಯ ಅಡುಗೆ ಪದಾರ್ಥವೇ. ಈ ಏಲಕ್ಕಿಯನ್ನ ಬಳಸಿದಾಗ ಅದರ ಮೇಲ್ಗಡೆ ಇರುವಂತಹ ಸಿಪ್ಪೆ ಸಿಗುತ್ತೆ, ಅದನ್ನ ಬಿಸಾಡಬೇಡಿ. ಆ ಸಿಪ್ಪೆಯನ್ನ ಶೇಖರಿಸಿಟ್ಕೊಳ್ಳಿ. ಆ ಸಿಪ್ಪೆಯೆಲ್ಲ ಶೇಖರಿಸಿಟ್ಕೊಂಡು ಅದನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಟ್ಕೊಳ್ಳಿ. ಈ ಪುಡಿ ಮಾಡಿಟ್ಕೊಂಡಂತಹ ಏಲಕ್ಕಿ ಎಲೆಯ ಮಿಶ್ರಣ ಇದೆಯಲ್ಲ, ಅದನ್ನ ಬೀಡಿ ಮಾದರಿಯಲ್ಲಿ ಮಾಡಿಕೊಂಡು ಸೇದುತ್ತಾ ಬರೋದ್ರಿಂದನೂ ಸಹ ಬಿಕ್ಕಳಿಕೆ ಬರೋದು ನಿಂತು ಹೋಗುತ್ತೆ. ಬಿಕ್ಕಳಿಕೆ ಬಂದಾಗಲೂ ಈ ರೀತಿ ಮಾಡಬಹುದು. ಮತ್ತೊಂದು ಮನೆಯೌಷಧದ ಬಗ್ಗೆ ಹೇಳೋದಾದ್ರೆ ನವಿಲ್ಗರಿ. ನವಿಲ್ಗರಿನೂ ಸಹ ಈಗ ಸುಲಭವಾಗಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುವ ಪದಾರ್ಥವೇ ಆಗಿದೆ.
ಈ ನವಿಲುಗರಿಯನ್ನ ತಗೊಂಡು ಸುಟ್ಬಿಡಿ. ಸುಟ್ಟಾಗ ಬರುವ ಬೂದಿಗೆ ಒಂದಷ್ಟು ಹಿಪ್ಪಲಿಯನ್ನ ಕುಟ್ಟಿ ಪುಡಿ ಮಾಡಿ ಹಾಕೊಂಡು ಇಟ್ಕೊಳ್ಳಿ. ಇವೆರಡನ್ನ ಮಿಶ್ರಣ ಮಾಡಿಟ್ಕೊಂಡು ಯಾವಾಗ ಬಿಕ್ಕಳಿಕೆ ಬರುತ್ತೆ ಆಗ ಈ ಮಿಶ್ರಣದ ಪುಡಿಗೆ ಸ್ವಲ್ಪ ಜೇನುತುಪ್ಪವನ್ನ ಬೆರೆಸ್ಕೊಂಡು ತಿನ್ನಿ. ಇದರಿಂದ ಸಹ ಬಿಕ್ಕಳಿಕೆ ನಿಂತು ಹೋಗುತ್ತೆ. ಬಹುಶಃ ಹೇಳ್ತಾ ಹೋದ್ರೆ ಅದು ನಿಲ್ಲದೇ ಇಲ್ವೇನೋ ಅನ್ನಷ್ಟು ಸಾಕಷ್ಟು ಮನೆ ಔಷಧ ಇದೆ ಈ ಬಿಕ್ಕಳಿಕೆಯ ಪರಿಹಾರಕ್ಕೆ. ಆದ್ರೆ ಮತ್ತಷ್ಟು ಹೇಳ್ತಾ ಹೋದ್ರೆ ವಿಷಯ ಇನ್ನಷ್ಟು ದೊಡ್ಡದಾಗಿ ವಿಡಿಯೋ ದೊಡ್ಡದಾಗತ್ತೆ. ಆದ್ರಿಂದ ನಾನು ಇದನ್ನ ಇಲ್ಲಿಗೆ ನಿಲ್ಲಿಸ್ತೀನಿ. ಮತ್ತೊಮ್ಮೆ ಇದರ ಕುರಿತು ಹೇಳುವಾಗ ಇನ್ನಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತೇನೆ. ಕೇವಲ ಮನೆ ಔಷಧ ಒಂದೇ ಅಲ್ಲ, ಈ ಬಿಕ್ಕಳಿಕೆಯನ್ನ ನಿಲ್ಲಿಸೋದಕ್ಕೆ ಮುದ್ರೆ ಸಹ ಇದೆ. ಅದನ್ನ ಮಾಡೋದ್ರಿಂದನೂ ಸಹ ಬಿಕ್ಕಳಿಕೆ ನಿಂತು ಹೋಗುತ್ತೆ. ಅದರ ಕುರಿತು ಸಹ ನಿಮಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ತೇನೆ. ನಾನು ಮತ್ತೊಂದು ಹೊಸ ವಿಷಯವನ್ನು ಹೊತ್ತು ನಾನು ನಿಮ್ಮನ್ನ ಭೇಟಿಯಾಗ್ತೇನೆ. ಇದುವೇ ವೃದ್ಧಿ ಸಮೃದ್ಧಿ, ನಮ್ಮ ಆರೋಗ್ಯದ ಕೈಗನ್ನಡಿ.